ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಡಿ.ಕೆ ಬ್ಲಾಗರ್. ಇವತ್ತು ಎಲ್ಲಿ ಬಂದಪ್ಪ ಲಕ್ಮನಹಳ್ಳಿಗೆ ಬಂದೆ. ಇಲ್ಲಿ ಧಾರವಾಡ ಉತ್ಸವ ನಡೆದೈತಿ. ಇಲ್ಲಿ ಯಾವನ ಇವತ್ತು ನಮ್ ಕೂಟ ಅದಾನ, ಇಲ್ಲಿ ವಿವೇಕ್ ಅದಾನ, ಇವ್ನ ಕೂಟ ಬಂದೇನಿ ಇವತ್ತು ಇಲ್ಲಿ ಲಕ್ಮನಹಳ್ಳಿಗೆ. ಇಲ್ಲಿ ಒಳಗಡೆ ಹೋಗಿ ಯಾವ ರೀತಿ ವ್ಯೂ ಇದೆ ಅಂತ ಹೋಗಿ ತೋರಿಸ್ತೀನಿ ಬನ್ನಿ. ಇಲ್ಲಿ ನೀವು ಸ್ಟಾರ್ಟಿಂಗ್ ನಲ್ಲೇ ನೋಡ್ಬೋದು ಇಲ್ಲಿ ಯಾವ ರೀತಿ ಇದೆ ಅಂತ. ನೀವು ಇಲ್ಲಿ ನೋಡ್ಬೋದು ಇಲ್ಲಿ ಸ್ಟಾರ್ಟಿಂಗ್ ನಲ್ಲಿ ಯಾವ ರೀತಿ ಅರೇಂಜ್ಮೆಂಟ್ ಇದೆ ಅಂತ. ವೆಲ್ಕಮ್ ಮಾಡ್ಕೊಳಕ್ಕೆ ಒಂದು ಹದ್ದು ಕಾಯ್ತಾ ಇರುತ್ತೆ. ನೀವು ಇಲ್ಲಿ ಬಂದು ವಿಸಿಟ್ ಮಾಡಿ. ಲೊಕೇಶನ್ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಹೋಗಿ ಒಂದ್ಸಲ ಚೆಕ್ ಮಾಡಿ, ಇಲ್ಲಿ ಒಂದ್ಸಲ ವಿಸಿಟ್ ಮಾಡಿ ಅಂತ ಹೇಳ್ದ ಈ ವಿಡಿಯೋ ಮುಂದುವರ್ಸೋಣ ಬನ್ನಿ. ಈಗ ನಾವ್ ಇಲ್ಲಿ ಒಳಗಡೆ ಬಂದ್ಬಿಟ್ಟು ಇಲ್ಲಿ ಒಳಗಡೆ ನೋಡ್ಬೋದು ಇಲ್ಲಿ ಯಾವ ರೀತಿ ಇದನ್ನ ಬ್ಯಾಕ್ ಗ್ರೌಂಡ್ ನೋಡ್ಬೋದು, ಇಲ್ಲಿ ಯಾವ ರೀತಿ ಹಾಕಿದಾರೆ ಅಂತ. ಫೋಟೋ ಕೂಡ ತೆಗಿಸ್ಕೋಬಹುದು ಇಲ್ಲಿ ನೀವು. ಈಗ ಹಾಗೆ ಇಲ್ಲಿ ಒಳಗಡೆ ಎಂಟ್ರಿ ಕೊಡ್ತಿದ್ವಿ ಧಾರವಾಡ ಉತ್ಸವಕ್ಕೆ. ಇಲ್ಲಿ ಟಿಕೆಟ್ ಬಂದು 50 ರೂಪೀಸ್ ಇದೆ, ಒಬ್ಬರಿಗೆ ಟಿಕೆಟ್ 50 ರೂಪೀಸ್ ಇದೆ. ಇಲ್ಲಿ ನೀವು ಒಂದ್ಸಲ ವಿಸಿಟ್ ಮಾಡಿ. ಲೊಕೇಶನ್ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲ ಬಂದು ಇಲ್ಲಿ ವಿಸಿಟ್ ಮಾಡಿ ಅಂತ ಹೇಳ್ತಾ. ಈಗ ನೋಡೋಣ ಬನ್ನಿ ಇಲ್ಲಿ ಒಳಗಡೆ ಯಾವ ರೀತಿ ಅರೇಂಜ್ಮೆಂಟ್ ಮಾಡ್ಸ್ಯಾರ ಅಂತ. ಇಲ್ಲಿ ನೀವು ನೋಡ್ಬೋದು, ನಿಮ್ಗೆ ಫೋಟೋ ತಗೊಳಕಂತ ಬ್ಯಾಕ್ ಗ್ರೌಂಡ್ ರೆಡಿ ಮಾಡಿದಾರೆ. ಇಲ್ಲಿ ಬ್ಯಾಕ್ ಗ್ರೌಂಡ್ ಯಾವ ರೀತಿ ಇದೆ ಅಂತ ನೋಡ್ಬೋದು ನೀವು. ಒಂದ್ಸಲ ಇಲ್ಲಿ ಫೋಟೋ ಕೂಡ ತಗೋಬಹುದು. ಇಲ್ಲಿ ಫೋಟೋ ತಗೊಳಕ್ಕೆ ಅಂತ ಈ ರೀತಿ ಬ್ಯಾಕ್ ಗ್ರೌಂಡ್ ನಲ್ಲಿ ಈ ರೀತಿ ಬ್ಯಾನರ್ ಹಾಕ್ಸಿದ್ದಾರೆ. ಇಲ್ಲಿ ಮುಂದ್ ನೋಡ್ಬೋದು ಫೋಟೋ ತಗೊತಿದ್ದಾರೆ. ಇಲ್ಲಿ ಈಗ ಒಳಗಡೆ ಹೋಗೋಣ ಅಂತ ಬನ್ನಿ. डी.के ब्लॉग्स इंडिया अभी मत चेक करो यार फोन.